नमस्कार वीक्षकरे एपिसोडली निमगे कंटिन्यूटी मत्ते डिफरेंशियबिलिटी संबंध पट्टे मुख्यवाद प्रश्न नानुगे अरे ये प्रश्न जास्ती फोकस मत यी प्रश्न कहते कॉन्सेप्ट क्लियर होता है अदर मेले जास्ती फोकस वर्क ईजीली प्रॉब्लम्स सॉल्वबू सो नो सो मोदल नमेंगे चाप्टर्स वेटेज बदलावे हेल्ता है सो ना टोटली स्क्रीन मेले सह तोरस्ता वन मार्क्स के नोड़ा वन प्रश्न कहलाता सह वन प्रश्न कहलाता है टू मार्क्स के मोदी एर प्रश्न कहलाता टू मार्क्स के मूर प्रश्न कहलाता है थ्री मार्क्स के मोदी एर प्रश्न कहलाता सह एर प्रश्न कहलाता है फोर मार्क्स के वन प्रश्न सह वन प्रश्न फाइव मार्क्स के वन क्वेश्चन सह वन क्वेश्चन कहलाता है बदलावे चाप्टर्स वेटेजल ना नोड़े एर मार्क्स के इल्ली मूर प्रश्न सो मोदी एर प्रश्न कहलाता थ्री क्वेश्चन कहलाते इे चाप्टर वेटेज बदलाने आगे अरे टोटल नोड़े निम्हे इपत् मार्क्स चाप्टर कहलाता है ओके सो बदलाने अंतर बेरे वे एर मार्क्स बदलाने आगे वो क्वेश्चन अरे प्रश्न हेच्चे ओके सो ना नोड़ वन मार्क्स यहाँ प्रश्न बरते टू मार्क्स यहाँ प्रश्न बरते तो अप टू फाइव मार्क्स वे ये प्रश्न ये कॉन्सेप्ट मेले बरते ना डिस्कशन सो मोदल नोड़बली वन मार्क्स के नहीं फोकस नोड़ चेन रूल बंत चेन रूल बंत प्रश्न चेना प्राक्टिस सो आम कंटिन्यूटी बे द फंक्शन इज कंटिन्यूस आर नॉट अंत किल सल कहबू अदर वन मार्क्स के संबंध प्रॉब्लमस नोड़ी आमेल के स्पेशल प्रॉब्लम्स लाइक सीट रिलेटेड ओके स्वल्प लाइक ट्विस्टेड अदान प्राक्टिस अथवा एर प्रश्न कॉमनली निम्हे ट्विस्ट कहुद्ध वन मार्क्सली सो डेरिवेटिव्स किल सल एम सी क्यूज रिलेटेड अरे स्वल सीट रिलेटेड स्वल्प ट्विस्ट इवंत प्रश्न कहबू आ रीति प्रॉब्लम्स सह निजीली स्कोर आगते सो आमले टोटल हेल्बे एक्सरसाइज 5.2 मत 5.4 कंप्लीट नहीं एक्सपोनेंशियल मेले कहबूद अथवा चेन रूल मेले कहबूद मत कंटिन्यूस 5.1 किलो वन मार्क्स प्रॉब्लम्स इला मेन्शन ऐसी 5.1 अद्वू सह नहीं डेफिनेटली यूजफुल आगते सो मत इतना इनता सो नो वन मार्क्स प्रॉब्लम्स के निम्बे डायरेक्ट आंसर बरदू निम्बे मार्क्स बरते बट टोटली एम सी क्यूज मेले स्वल्प जास्ती नहीं फोकस एंत टेस्ट को सह नहींजीली सॉल्वबू अदे नर एड मार्क्स ना नोड़े कॉमनली इम्प्लिसिट फंक्शन आगेबू पैरामेट्रिक आगेबू लॉगरिथमिक आगेबू आम इनवर्स मीडिंग फंक्शन आगेबू आम सेकेंड आर्डर डेरिवेटिव्स आगेबू इधर मेले केवंतु सो टू मार्क्स के मैक्सिमम आगे ना नोड़े इम्प्लिसिट मेले केबू अथवा इनवर्स मीडिंग फंक्शन मेले केबू ओके सो पैरामेट्रिक मेलू जास्त कई कॉन्सेप्ट दयवू करेक्टी नोड़ी प्रॉब्लम्स प्राक्टिस डेफिनेटली भाला नमेंगे यूजफुल आगते ओके सो सो वटली पैरामेट्रिक मेले स्वल्प जास्त फोकस आमेल इम्प्लिसिट अंदरे एक्चुअली टू मार्क्स ना नोड़े डिसर्व इरुवंतद्दु इम्प्लिसिट मत्ते आमेल इन्वेस्टमेंटिक फंक्षन आगिरबहुदु तो एरडरिंद बहळष्टु केळ्तारे ओके याकंद्रे पैरामेट्रिक मत्ते लॉगरिथमिक एरडन्न मूरु मार्क्स अल्ली जास्ति फोकस माड्तारे बट पैरामेट्रिकली टू मार्क्स के संबंधपट्ट केलवु प्रॉब्लम्स इदे अल्लिंद सह केळ्बहुदु सो ओट्टागि ऐदु कॉन्सेप्ट्न दयविट्टु प्राक्टिस माडि ओंदु सिस्टमेटिक नल्लि अंद्रे करेक्ट आगि केलवु रूल्स इदे आस् पर् द स्कीम आफ् एवल्यूशन नीवु बरीबेकागुत्ते यावुदु मिस्टेक् माड्तेने ओके ओंदु ओळ्ळे गैडेन्स निंद अथवा निम्म लेक्चर हेल्प ತೆಗೆದುಕೊಂಡು ಕರೆಕ್ಟ್ ಆಗಿ ಒಂದು ಸಿಸ್ಟಮ್ಯಾಟಿಕ್ ಬರಲಿ ಈ ಒಂದು ಇವಾಲ್ಯೂಯೇಷನ್ ಅಂದ್ರೆ ಈ ಮೆಥಡ್ ಏನಿರುತ್ತೋ ಅದೇ ಪ್ರಕಾರ ಬರೆದ್ರೆ ನಿಮಗೆ ಡೆಫಿನೆಟ್ಲಿ ಫುಲ್ ಮಾರ್ಕ್ಸ್ ಸಿಗುತ್ತೆ ಇಲ್ಲಂದ್ರೆ 2 ಮಾರ್ಕ್ಸ್ ಬರೆದ್ರು ಸಹ 1 ಮಾರ್ಕ್ಸ್ ನಿಮಗೆ ಸಿಗುವಂತ ಚಾನ್ಸಸ್ ಇರುತ್ತೆ ಸೋ ದಯವಿಟ್ಟು ಕರೆಕ್ಟ್ ಆಗಿ ಸ್ಟೆಪ್ಸ್ ನ ಫಾಲೋ ಮಾಡಿ ಬರಿಬೇಕಾಗುತ್ತೆ 3 ಮಾರ್ಕ್ಸ್ ಗೆ ನೋಡಿದ್ರೆ ಸೋ ಮೊದಲು ಎಂಬಿಟಿ ಮತ್ತು ರೂಲೇಸ್ ತರಮ್ ಇತ್ತು ಈಗ ಅದನ್ನ ಕಂಪ್ಲೀಟ್ ರಿಮೂವ್ ಮಾಡಲಾಗಿದೆ ಅದನ್ನ ಓದುವಂತ ಅವಶ್ಯಕತೆ ಇರೋದಿಲ್ಲ ಒಂದು 5 ಪ್ರಶ್ನೆಗಳಿದ್ದು ಆ 5 ಪ್ರಶ್ನೆಗಳಿಂದನೇ ಒಂದು ಪ್ರಶ್ನೆ ಕೇಳಲಾಗ್ತಾ ಇತ್ತು ಆಲ್ಮೋಸ್ಟ್ ಫಿಕ್ಸ್ ಇದ್ದ ಹಾಗೆ ಇತ್ತು ಓಕೆ ಅದನ್ನ ಈಗ ರಿಮೂವ್ ಮಾಡಿದ್ದಾರೆ ಸೋ ಈಗ 3 ಮಾರ್ಕ್ಸ್ ಇಂದ ನೀವು ನೋಡಿರಬಹುದು ಇಲ್ಲಿ ಎರಡು ಪ್ರಶ್ನೆಗಳು ಅಂತ ಕೇಳಲಾಗುತ್ತೆ ಆ ಕಾನ್ಸೆಪ್ಟ್ ಎಲ್ಲಿಂದ ಬರಬಹುದು ನೋಡಿ ಪ್ಯಾರಾಮೆಟ್ರಿಕ್ ಆಗಿರಬಹುದು ಲಾಗರಿಥಮಿಕ್ ಆಗಿರಬಹುದು ಇಂಪ್ಲಿಸಿಟ್ ಆಗಿರಬಹುದು ಮತ್ತೆ ಇನ್ವರ್ಸ್ ಮೀಡಿಂಗ್ ಫಂಕ್ಷನ್ ಆಗಿರಬಹುದು ಬಟ್ ಮ್ಯಾಕ್ಸಿಮಮ್ ನಾವು ನೋಡಿದ್ರೆ ಹೆಚ್ಚು ನಿಮಗೆ ಲಾಗರಿಥಮಿಕ್ ಕೇಳಬಹುದು ಅನ್ಕೋತೀನಿ ಬಹಳಷ್ಟು ಮತ್ತೆ ಪ್ಯಾರಾಮೆಟ್ರಿಕ್ ಮ್ಯಾಕ್ಸಿಮಮ್ ಕೇಳಬಹುದು ಓಕೆ ಮತ್ತೆ ಇಂಪ್ಲಿಸಿಟ್ ನು ಸಹ ಕೇಳಬಹುದು ಓಕೆ ಬಟ್ ಒಟ್ಟಾ ಈ ನಾಲ್ಕು ಕಾನ್ಸೆಪ್ಟ್ ನಿಂದ ನಿಮಗೆ 3 ಮಾರ್ಕ್ಸ್ ಕೇಳ್ತಾರೆ ಇಲ್ಲೂ ಸಹ ಸ್ಟೆಪ್ಸ್ ಬಹಳ ಮುಖ್ಯವಾಗಿರುತ್ತೆ ಸ್ಟೆಪ್ಸ್ ನ ಕರೆಕ್ಟ್ ಆಗಿ ಫಾಲೋ ಮಾಡಿ ಕರೆಕ್ಟ್ ಆಗಿ ಪ್ರಾಕ್ಟೀಸ್ ಮಾಡಿ ओके आज पर् द पी बोर्ड रूल्स प्रकार स्कीम आफ् एवल्यूशन प्रकार बरी निम्हे फुल मार्क्स बरबंतर बट गईडेंस इज वेरी इंपारटेंट डायरेक्ट बरीबे एन सी आर टी टेक्स्ट बुक रेफर सो डेफिनेटली बेनिफिट आगते मत 4 मार्क्स के नोड़े कामनली केवंतु कंटिन्यूटी मेले नो
ಫಂಕ್ಷನ್ ಕೊಡ್ತಾರೆ, ಇದು ಕಂಟಿನ್ಯೂಸ್ ಇದೆಯಲ್ಲ ಅಂತ ಚೆಕ್ ಮಾಡ್ಬೋದು. ಭಾಳ ಸರಳವಾದಂಥ ಪ್ರಶ್ನೆ. ಈ ರೀತಿ ಕಾಮನ್ಲಿ ಅಂದರೆ ಕಡಿಮೆ ಕೇಳ್ತಾರೆ. ಹೆಚ್ ಎನ್ ಹೆಚ್ ಕೇಳೋದು ಫೈಂಡ್ ದ ವ್ಯಾಲ್ಯೂ ಆಫ್ ಕೆ ಅಂತ ಇರುತ್ತೆ. ಕೊಟ್ಟಿರುವಂಥ ಫಂಕ್ಷನ್ ಕಂಟಿನ್ಯೂಸ್ ಆಗಿದೆ, ಸೊ ವ್ಯಾಲ್ಯೂ ಕೆನ ಫೈಂಡ್ ಔಟ್ ಮಾಡಿ ಅಂತ ಕೇಳ್ಬೋದು, ಅಥವಾ ಫೈಂಡ್ ದ ವ್ಯಾಲ್ಯೂ ಆಫ್ ಎ ಆ್ಯಂಡ್ ಬಿ ಅಂತ ಕೇಳ್ಬೋದು, ಅಥವಾ ಲ್ಯಾಂಬ್ಡಾ ಫೈಂಡ್ ಔಟ್ ಮಾಡಿ ಅಂತ ಕೇಳ್ಬೋದು, ಅಥವಾ ರಿಲೇಷನ್ ಬಿಟ್ವೀನ್ ಎ ಆ್ಯಂಡ್ ಬಿ ಅಂತ ಕೇಳ್ಬೋದು. ಇವೆಲ್ಲ ಭಾಳ ಪಾಪ್ಯುಲರ್ ಕ್ವೆಶನ್ಸ್, ಇವೆಲ್ಲ ನಾನು ಹೇಳ್ತಿರೋದು. ಸೊ ಅದ್ರ ಮೇಲೆ ಫೋಕಸ್ ಮಾಡಿ, ಕಂಟಿನ್ಯೂಟಿ ಚಾಪ್ಟರ್ಲಿರುವಂತಹ ಎಲ್ಲ ಅಂದರೆ ಏನೆಲ್ಲ ಈ ಕಾನ್ಸೆಪ್ಟ್ ಹೇಳಿದ್ನೋ ಅದ್ರ ಮೇಲೆ ನೀವು ಡೈರೆಕ್ಟ್ಲಿ ಫೋಕಸ್ ಮಾಡಿ ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಡೆಫಿನೆಟ್ಲಿ ನಿಮಗೆ 4 ಮಾರ್ಕ್ಸ್ ಬರುತ್ತೆ. ಇದು ನಾನೇನು ಹೇಳ್ತಾ ಇದ್ದೀನಿ, ಪಾರ್ಟ್ ಇಗೆ ಸಂಬಂಧಪಟ್ಟಿರುವಂಥದ್ದು. ಓಕೆ, ಪಾರ್ಟ್ ಇನಲ್ಲಿ ನಿಮಗೆ 4 ಮಾರ್ಕ್ಸ್ ಡೆಫಿನೆಟ್ಲಿ ಒಂದು ಕ್ವೆಶನಲ್ಲಿ ಕಂಟಿನ್ಯೂಟಿನಿಂದ ಬರಬೇಕಂತ ರೂಲ್ ಇದೆ, ಅಲ್ಲಿಂದಲೇ ಬರುತ್ತೆ. ಸೊ ಆಮೇಲೆ 5 ಮಾರ್ಕ್ಸ್ ನೋಡಿದ್ರೆ ಮೊದಲು ಈಗ ಯಾವುದೇ ರೀತಿ ಬದಲಾವಣೆ ಇಲ್ಲ, ಸೆಕೆಂಡ್ ಆರ್ಡರ್ ಡೆರಿವೇಟಿವ್ಸ್ನಿಂದ ಕೇಳಲಾಗುತ್ತೆ. ಸೊ ಇಲ್ಲಿ ನಿಮಗೆ ಈ ಒಂದು ಸೆಕೆಂಡ್ ಆರ್ಡರ್ ಡೆರಿವೇಟಿವ್ಸ್ ಮೀನ್ಸ್ ಎಕ್ಸಸೈಸ್ನಲ್ಲಿ ಏನಿದೆ ಅದನ್ನು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಮಿಸಲ್ನೆ ಸಾಲ್ವ್ ಮಾಡ್ಕೊಳ್ಳಿ, ವರ್ಕ್ಡ್ ಎಕ್ಸಾಂಪಲ್ ಮಾಡಿ, ಮತ್ತು ಆಮೇಲೆ ಓಲ್ಡ್ ಪೇಪರ್ಸ್ 2014-20 ಆ್ಯನ್ಯುವಲ್ ಆಗಿರ್ಬೋದು, ಮತ್ತು ಸಪ್ಲಿಮೆಂಟ್ರಿ ಎರಡೂ ಪೇಪರ್ನ ಕರೆಕ್ಟಾಗಿ ರೆಫರ್ ಮಾಡಿ. ಮತ್ತು 5 ಮಾರ್ಕ್ಸಲ್ಲೂ ಸಹ ಮ್ಯಾಕ್ಸಿಮಮ್ ಸ್ಟೆಪ್ಸ್ ಭಾಳ ಮುಖ್ಯವಾಗಿರೋದು, ದಯವಿಟ್ಟು ಸ್ಟೆಪ್ಸ್ನ ಸ್ಕಿಪ್ ಮಾಡಬೇಡಿ. ಮುಖ್ಯವಾಗಿರುವಂಥ ಮೀನ್ಸ್ ಸ್ಟೆಪ್ಸ್ ಇರುತ್ತೆ, ಅದಕ್ಕೆ ಅಲ್ಲಿ ಮಾರ್ಕ್ಸ್ ಅಲರ್ಟ್ ಆಗುತ್ತೆ. ಸೊ ಆ್ಯಸ್ ಪರ್ ದ ರೂಲ್ ಅಂದರೆ ಏನು ಇವಾಲ್ಯೂಯೇಷನ್ ರೂಲ್ ಇದೆ ಅದೇ ಪ್ರಕಾರ ಬರೀ, ಡೆಫಿನೆಟ್ಲಿ ನಿಮಗೆ ಹೆಲ್ಪ್ ಆಗುತ್ತೆ. ಸ್ಕಿಪ್ ಮಾಡಿದ್ರೆ ನಿಮಗೆ 5 ಮಾರ್ಕ್ಸ್ ಬದಲು 3 ಮಾರ್ಕ್ಸು 4 ಮಾರ್ಕ್ಸೇ ಬರುತ್ತೆ. ಓಕೆ, ಸೊ ನಿಮಗೆ ಒಂದು ವೇಳೆ ನಿಮಗೆ ಗೈಡೆನ್ಸ್ ಬೇಕಾಗಿತ್ತು, ರೆಗ್ಯುಲರ್ಲಿ ಲೈವ್ ಇಂಟ್ರಾಕ್ಟಿವ್ ಕ್ಲಾಸ್ ಇರುತ್ತೆ ನಮ್ಮ ಹತ್ರ, ಈವ್ನಿಂಗ್ 7:30-8:30 ಕ್ಲಾಸ್ ಇರುತ್ತೆ. ಇಂಟ್ರೆಸ್ಟ್ ಇತ್ತಪ್ಪ ಅಂತಂದು ನೀವು ಥೇರಿ ಲೈವ್ ಕ್ಲಾಸ್ ಅಟೆಂಡ್ ಆಗ್ಬೋದು. ಮತ್ತು ಅಲ್ಟರ್ನೇಟ್ ಡೇಸ್ ಏನಪ್ಪ ಅಂದರೆ KCT ಕ್ಲಾಸಸ್ ಇರುತ್ತೆ ಮ್ಯಾಥಮೆಟಿಕ್ಸ್, ಸೊ ಅದು 5:30-6:30 ಇರುತ್ತೆ. ಇಂಟ್ರೆಸ್ಟ್ ಇತ್ತಪ್ಪ ಅಂದರೆ ನೀವು ಜಾಯ್ನ್ ಆಗ್ಬೋದು. ರೆಕಾರ್ಡೆಡ್ ವೀಡಿಯೋಸ್ ನಿಮಗೆ ಅವೈಲೇಬಲ್ ಆಗುತ್ತೆ. KCTಗೆ ಸಂಬಂಧಪಟ್ಟಾಗಲಿ ಅಥವಾ ನೀಟ್ಗೆ ಸಂಬಂಧಪಟ್ಟಾಗಿ ಪರ್ಫೆಕ್ಟ್ ಸ್ಟಡಿ ಮಟೀರಿಯಲ್ ಸಿಗುತ್ತೆ. ಮತ್ತು ನಿಮಗೆ ಭಾಳಷ್ಟು ಟೆಸ್ಟ್ ಸೀರೀಸ್ ಅವೈಲೇಬಲ್ ಆಗುತ್ತೆ, ಮತ್ತು ಅಪ್ ಟು ನಿಮಗೆ KCT ಎಕ್ಸಾಮ್ಸ್ವರೆಗೂ ನಿಮಗೆ ಅಥವಾ ನೀಟ್ ಎಕ್ಸಾಮ್ಸ್ವರೆಗೂ ನಿಮಗೆ ಸಪೋರ್ಟ್ ಟೆಸ್ಟ್ ಸಿಗುತ್ತೆ. ಮತ್ತು ನೀಟ್ಗೆ ಸಂಬಂಧಪಟ್ಟ ಹಾಗೆ ನೋಡಿದ್ರೆ ಫಿಸಿಕ್ಸ್, ಕೆಮಿಸ್ಟ್ರಿ, ಬಯಾಲಜಿ ಎಲ್ಲ ಕಾನ್ಸೆಪ್ಟ್ ಎಕ್ಸ್ಪ್ಲನೇಷನ್ ಸಿಗುತ್ತೆ ನಿಮಗೆ, ಅನಿಮೇಟೆಡ್ ಎಕ್ಸ್ಪ್ಲನೇಷನ್ ಇರುತ್ತೆ, ಕಾನ್ಸೆಪ್ಟ್ಸ್ ನಿಮಗೆ ಕ್ಲಿಯರ್ ಆಗುತ್ತೆ, ಟೆಸ್ಟ್ ಸೀರೀಸ್ ಸಿಗುತ್ತೆ. ಓಕೆ, ಡೌಟ್ ಕ್ಲಿಯರಿಂಗ್ ಸೆಷನ್ ಸಿಗುತ್ತೆ. ಇಂಟ್ರೆಸ್ಟ್ ಇತ್ತಪ್ಪ ಅಂದರೆ ನಾನು ತೋರಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿ, ನೀವು ಒಂದು ಒಳ್ಳೆಯ ಡಿಸ್ಕೌಂಟ್ನ ಪಡೆದುಕೊಂಡು ಈ ಒಂದು ಲಾಭವನ್ನು ಪಡೆದುಕೊಳ್ಬೋದು. ಓಕೆ, ಸೊ ಇದಾಗಿತ್ತು ಅಪ್ ಟು ಕಂಟಿನ್ಯೂಟಿ ಮತ್ತು ಡಿಫ್ರೆನ್ಷಿಯಬಿಲಿಟಿ ಚಾಪ್ಟರ್ಗೆ ಸಂಬಂಧಪಟ್ಟ ಹಾಗೆ ಯಾವೆಲ್ಲ ಕಾನ್ಸೆಪ್ಟ್ಲಿಂದ ನಿಮಗೆ ಇಲ್ಲಿ ಪ್ರಶ್ನೆಗಳನ್ನು ಕೇಳಲಾಗುತ್ತೆ ಅಂತ. ಓಕೆ, ವೀಡಿಯೋ ಚೆನ್ನಾಗಿ ಅನಿಸಿದ್ರೆ ಲೈಕ್ ಮಾಡಿ, ಮತ್ತು ಮುಂದಿನ ವೀಡಿಯೋದಲ್ಲಿ ಯಾವೊಂದು ಚಾಪ್ಟರ್ನಲ್ಲಿ ಒಂದು ಇಂಪಾರ್ಟೆಂಟ್ ಕ್ವೆಶನ್ಸ್ ನಾನು ನಿಮಗೆ ಹೇಳಬೇಕನ್ನೋದನ್ನು ಕಮೆಂಟ್ ಸೆಕ್ಷನ್ನಲ್ಲಿ ಹಾಕಿ, ಅದರ ಆ ಒಂದು ನೀವು ಹೇಳಿರುವ ಹಾಗೆ ಆ ವೀಡಿಯೋನ ಮುಖಾಂತರ ನಿಮಗೆ ಇನ್ಫಾರ್ಮೇಷನ್ ಕೊಡಲು ಪ್ರಯತ್ನ ಮಾಡ್ತೇನೆ. ಸೊ ವೀಡಿಯೋದಲ್ಲಿ ಇಷ್ಟೇ, ಮತ್ತಷ್ಟು ನಮ್ಮ ಮುಂದಿನ ವೀಡಿಯೋದಲ್ಲಿ. ಟೇಕ್ ಕೇರ್, ಬಾಯ್.